ಕನ್ನಡ ರಾಜ್ಯೋತ್ಸವದ ಸರಳ ಭಾಷಣ. ವೇದಿಕೆಯ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಮುಖ್ಯೋಪಾಧ್ಯಾಯರೇ, ನನ್ನ ನೆಚ್ಚಿನ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ, ಮೊದಲನೆಯದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಮ್ಮ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯನ್ನು ಸಡಗರ ಮತ್ತು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ನವೆಂಬರ್ 1 ಕರ್ನಾಟಕದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವ ದಿನವಾಗಿದೆ. ಏಕೆಂದರೆ ಕೋಟ್ಯಾಂತರ ಕನ್ನಡಿಗರ ಕನಸು ನನಸಾದ ದಿನವಾಗಿದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರೆತ ನಂತರ ಭಾಷೆಯ ಆಧಾರದ ಮೇಲೆ ಹೊಸ ರಾಜ್ಯಗಳಾಗಿ ಪುನರ್ರಚಿಸುವ ಕೆಲಸ ನಡೆಯಿತು. ಆ ಸಮಯದಲ್ಲಿ ಕನ್ನಡ ಮಾತನಾಡುವ ಎಲ್ಲ ಕನ್ನಡಿಗರ ಹೃದಯದಲ್ಲಿ ಒಂದು ಧ್ವನಿ ಮೂಡಿತು. ಅದೇನೆಂದರೆ, ನಾವು ಒಂದೇ ಭಾಷೆಯವರು, ಒಂದೇ ಸಂಸ್ಕೃತಿಯವರು, ಆದ್ದರಿಂದ ನಮ್ಮ ರಾಜ್ಯವು ಒಂದೇ ಆಗಲಿ ಎನ್ನುವುದು. ಈ ಧ್ವನಿಯು ಚಳುವಳಿಯ ರೂಪವನ್ನು ಪಡೆಯಿತು. ಇದರ ಫಲವಾಗಿ 1956 ನವೆಂಬರ್ 1ರಂದು ನಮ್ಮ ರಾಜ್ಯಕ್ಕೆ ಮೈಸೂರು ರಾಜ್ಯ ಎಂದು ನಾಮಕರಣವಾಯಿತು. ನಂತರ ನವೆಂಬರ್ 1, 1973ರಲ್ಲಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಇದರ ಸವಿನೆನಪಿಗಾಗಿ ಪ್ರತಿ ವರ್ಷವೂ ನಾವು ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬ ಕವಿವಾಣಿಯಂತೆ ನಾವು ನಮ್ಮ ನಾಡು, ನುಡಿಯ ಬಗ್ಗೆ ಹೆಮ್ಮೆ ಪಡಬೇಕು. ನಮ್ಮ ಕರ್ನಾಟಕ ಕೇವಲ ಒಂದು ರಾಜ್ಯವಲ್ಲ, ಅದು ಸಂಸ್ಕೃತಿಯ ಸೌಂದರ್ಯದ ತೋಟ. ಇಲ್ಲಿ ಸಾಹಿತ್ಯದ ಸುವಾಸನೆ ಇದೆ, ಸಂಗೀತದ ಮಧುರತೆ ಇದೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳಕಿದೆ. ಇಲ್ಲಿ ಹಂಪಿಯ ಇತಿಹಾಸದ ಶಿಲ್ಪಗಳು ಮಾತನಾಡುತ್ತವೆ, ಮೈಸೂರಿನ ಅರಮನೆ ಕಂಗೊಳಿಸುತ್ತದೆ, ರಾಯಚೂರಿನ ಚಿನ್ನ ಹೊಳೆಯುತ್ತದೆ, ಕೊಡಗಿನ ಕಾಫಿ, ಸಿಲಿಕಾನ್ ಸಿಟಿ ಬೆಂಗಳೂರು, ಹೀಗೆ ಹೇಳುತ್ತಾ ಹೋದರೆ ಹೊಗಳಲು ಪದಗಳೇ ಸಾಲುವುದಿಲ್ಲ. ಎಲ್ಲೆಡೆ ಕರ್ನಾಟಕದ ವೈಭವ ಮಿಂಚುತ್ತಿದೆ. ನಮ್ಮ ಕನ್ನಡ ಭಾಷೆ 2000 ವರ್ಷಗಳಿಗಿಂತಲೂ ಅಧಿಕ ಇತಿಹಾಸವಿದೆ. ಕನ್ನಡ ಲಿಪಿಯನ್ನು ಜಗತ್ತಿನ ಲಿಪಿಗಳ ರಾಣಿ ಎಂದು ಕರೆಯಲಾಗುತ್ತದೆ. ಬರದಂತೆಯೇ ಓದುವ ಹಾಗೂ ಮಾತನಾಡಿದಂತೆಯೇ ಬರೆಯಲು ಬರುವ ಏಕೈಕ ವೈಜ್ಞಾನಿಕ ಭಾಷೆ ನಮ್ಮ ಕನ್ನಡ ಭಾಷೆಯಾಗಿದೆ. ನಮ್ಮ ಕನ್ನಡ ಧ್ವಜವು ಅರಿಶಿಣ ಕುಂಕುಮದಂತೆ ಶುಭ ಸೂಚಕವಾಗಿದ್ದು, ಹಳದಿ ಬಣ್ಣ ಸೌಹಾರ್ದತೆಯ ಹಾಗೂ ಕೆಂಪು ಬಣ್ಣ ಶೌರ್ಯದ ಸಂಕೇತವಾಗಿದೆ. ರಾಷ್ಟ್ರಕವಿ ಕುವೆಂಪುರವರು ರಚಿಸಿದ ಜಯ ಭಾರತ ಜನನಿಯ ತನುಜಾತೆ ನಮ್ಮ ನಾಡಗೀತೆಯಾಗಿದ್ದು, ಇದನ್ನು ಕೇಳಿದಾಗ ನಮ್ಮ ಹೃದಯವು ಹಿಗ್ಗುತ್ತದೆ. ಕನ್ನಡ ನಮ್ಮ ಅಸ್ತಿತ್ವ, ನಮ್ಮ ಆತ್ಮ, ನಮ್ಮ ಶಕ್ತಿ, ನಮ್ಮ ಗುರುತು. ನಾವು ಕನ್ನಡವನ್ನು ಮಾತಾಡೋಣ, ಕನ್ನಡವನ್ನು ಕಲಿಯೋಣ ಮತ್ತು ಕಲಿಸೋಣ. ಕವಿ ಕುವೆಂಪು ಹೇಳುವಂತೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬಂತೆ ಬಾಳೋಣ. ನಾನೊಬ್ಬ ಕನ್ನಡಿಗನಾಗಿದ್ದಕ್ಕೆ ಹೆಮ್ಮೆ ಪಡುತ್ತೇನೆ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.